ವರ್ಲ್ಡ್ ಕಪ್ ಸೆಮಿಫೈನಲ್ ಗೆದ್ದ ಮೇಲೆ ಭಾರತ ಹತ್ತು ಮ್ಯಾಚ್ ಗೆದ್ದು ಟೇಬಲ್ ಅಲ್ಲಿ ನಂಬರ್ ಒನ್ ಪ್ಲೇಸ್ ಅಲ್ಲೇ ಕೂತು ಫೈನಲ್ ಗೆ ಎಂಟ್ರಿ ಕೊಟ್ಟಿದೆ. ಈ ತರ ಭಾರತ ತುಂಬಾ ಟೇಬಲ್ ಅಲ್ಲಿ ನಂಬರ್ ಒನ್ ಪ್ಲೇಸ್ ಅಲ್ಲಿದೆ. ಭಾರತ ಕಂಟಿನ್ಯೂಸ್ ಆಗಿ 10 ಮ್ಯಾಚ್ ಗೆದ್ದಿರೋ ನೆನಪಲ್ಲಿ ಭಾರತ ನಂಬರ್ ಒನ್ ಇರೋ ಡಿಫ್ರೆಂಟ್ 10 ಚಾರ್ಟ್ ನ ನೋಡೋಣ. ಪಾಪ್ಯುಲೇಷನ್, ಜನಸಂಖ್ಯೆ ವಿಚಾರದಲ್ಲಿ ಚೀನಾನ ದಾಟಿ ಈಗ ಭಾರತನೇ ನಂಬರ್ ಒನ್. ಸ್ಪೈಸ್ ಪ್ರೊಡಕ್ಷನ್, ಅಡುಗೆನ ಒಂದು ಆರ್ಟ್ ಅಂತ ತಗೊಂಡ್ರೆ ನಮ್ಮ ದೇಶದಲ್ಲಿ ಪ್ರತಿ ಮನೆಯಲ್ಲಿ ಒಬ್ಬೊಬ್ಬರು ಆರ್ಟಿಸ್ಟ್ ಇದ್ದಾರೆ. ನಮ್ಮ ದೇಶದಲ್ಲಿ ಅಡುಗೆ ಎಷ್ಟು ರುಚಿಯಾಗಿರೋ ಕಾರಣ ನಾವು ಉಪಯೋಗಿಸೋ ಮಸಾಲೆ ಪದಾರ್ಥ. ಈ ರುಚಿಗೋಸ್ಕರನೇ ತಾನೇ ಬ್ರಿಟಿಷರು, ಡಚ್ಚರು, ಪೋರ್ಚುಗೀಸರು ನಮ್ಮ ದೇಶನ ಹುಡ್ಕೊಂಬಂದಿದ್ದು, ನಮ್ಮ ದೇಶನ ವಶಪಡಿಸ್ಕೊಂಡಿದ್ದು. ಈಗಲೂ ಸ್ಪೈಸ್ ಪ್ರೊಡಕ್ಷನ್ ಅಲ್ಲಿ ನಾವೇ ನಂಬರ್ ಒನ್ ಇದ್ದೀವಿ. ಐಟಿ ಔಟ್ ಸೋರ್ಸಿಂಗ್, ನಮ್ಮ ಬೆಂಗಳೂರಲ್ಲಿ ತಮಾಷೆಗೆ ಒಂದು ಮಾತಾಡ್ತಾರೆ, ಆಕಾಶದ ಕಡೆ ಕಲೆಸಿದ್ರೆ ಅದ್ ಕೆಳಗೆ ಒಂದು ಬೀದಿ ನಾಯಿ ಮೇಲೆ ಅಥವಾ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಮೇಲೆ ಬೀಳುತ್ತೆ ಅಂತ. ನಮ್ಮ ದೇಶದಲ್ಲಿ ಇಂಜಿನಿಯರ್ಸ್ ತುಂಬಾ ಇದ್ರು ಸ್ಕಿಲ್ಫುಲ್ ಇಂಜಿನಿಯರ್ ಸಂಖ್ಯೆ ಕಮ್ಮಿ ಇದೆ ಅಂತ ಒಂದು ವಾದ ಇದೆ. ಆದರೂ ಪ್ರಪಂಚದಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳು ಸಾಫ್ಟ್ವೇರ್ ಪ್ರಾಜೆಕ್ಟ್ನ ನಮ್ಮ ದೇಶದ ಕಂಪ್ನಿಗಳಿಗೆ ಕೊಡ್ತಾ ಇರೋದನ್ನು ನೋಡಿದ್ರೆ ಈ ವಿಭಾಗದಲ್ಲಿ ನಾವು ತುಂಬ ಬೆಳೆದಿದ್ದೀವಿ ಅಂತಲೇ ಅರ್ಥ. ಫಿಲ್ಮ್ ಪ್ರೊಡಕ್ಷನ್, ಕನ್ನಡದ ಸ್ಯಾಂಡಲ್ವುಡ್ಡಲ್ಲೇ ವರ್ಷಕ್ಕೆ ಸುಮಾರು 300ಕ್ಕಿಂತ ಜಾಸ್ತಿ ಸಿನಿಮಾ ರಿಲೀಸ್ ಆಗುತ್ತೆ. ಇನ್ನು ಟಾಲಿವುಡ್ಡು, ಕಾಲಿವುಡ್ಡು, ಮಾಲಿವುಡ್ಡು, ಬಾಲಿವುಡ್ಡು ಈ ಥರ ತುಂಬ ಇದೆ. ನಂಬರ್ ಆಫ್ ಫಿಲ್ಮ್ಸ್ ವಿಚಾರ ಬಂದಾಗ ಪ್ರಪಂಚದಲ್ಲಿ ನಾವೇ ನಂಬರ್ ಒನ್. ಮಿಲ್ಕ್ ಪ್ರೊಡಕ್ಷನ್, ಮುಂಚೆಯಿಂದ ನಮ್ಮ ಸಂಸ್ಕೃತಿಯಲ್ಲಿ ಗೋಮಾತೆಗೆ ತುಂಬ ದೊಡ್ಡ ಸ್ಥಾನ ಇದೆ. ಇನ್ನು ಈ ಮಿಲ್ಕ್ ಪ್ರೊಡಕ್ಷನಲ್ಲಿ ನಾವು ನಂಬರ್ ಒನ್ ಇರೋದು ತುಂಬ ಆಶ್ಚರ್ಯಪಡೋ ವಿಚಾರ ಏನಲ್ಲ. ಟೈಗರ್ ಪಾಪ್ಯುಲೇಷನ್, ಚೀತಾ ಸಂತತಿ ನಮ್ಮ ಭಾರತದಲ್ಲಿ ಸರ್ವನಾಶ ಆಗೋಗಿತ್ತು. ಇನ್ನು ಹುಲಿಗಳ ಸಂಖ್ಯೆನೂ ತುಂಬ ಕಡಿಮೆ ಆಗ್ತಿತ್ತು, ಆದರೆ ಸದ್ಯ ನಾವು ಬೇಗ ಎಚ್ಚೆತ್ಕೊಂಡ್ವಿ. ಈಗ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರೋ ಪಟ್ಟಿಯಲ್ಲಿ ಭಾರತನೇ ನಂಬರ್ ಒನ್. ನಂಬರ್ ಆಫ್ ಮೊಬೈಲ್ ಫೋನ್ ಯೂಸರ್ಸ್ ಅತ್ಲಾಗೆ ಜನಸಂಖ್ಯೆಯಲ್ಲಿ ನಾವೇ ನಂಬರ್ ಒನ್ ಇದ್ದೀವಿ. UPI ಬಂದು ಕ್ಯಾಶ್ಲೆಸ್ ದುನಿಯಾನ ಕ್ರಿಯೇಟ್ ಮಾಡ್ತಾ ಇದೆ. ಇನ್ನು ಜಿಯೋ ಪ್ರಾರಂಭದಲ್ಲಿ ದೊಡ್ಡ ದೊಡ್ಡ ಆಫರ್ ಕೊಟ್ಟಿತ್ತು. ಇದರ ಹಲವು ಕಾರಣದಿಂದ ಈ ವಿಭಾಗದಲ್ಲಿ ನಾವೇ ನಂಬರ್ ಒನ್ ಇದ್ದೀವಿ. ರೋಡ್ ಆಕ್ಸಿಡೆಂಟ್, ನಮ್ಮ ದೇಶದಲ್ಲಿ ಮೆಜಾರಿಟಿ ಡ್ರೈವರ್ಸು ಟ್ರಾಫಿಕ್ ರೂಲ್ಸ್ನ ಸೀರಿಯಸ್ ಆಗಿ ತಗೊಳೋದಿಲ್ವಂತೆ. ಸಿಗ್ನಲಲ್ಲಿ ನಿಲ್ಬೇಕಾ ಹೋಗ್ಬೇಕಾ ಅನ್ನೋದು ರೆಡ್ ಲೈಟ್ ಅಲ್ಲ, ಆ ಸಿಗ್ನಲಲ್ಲಿ ಟ್ರಾಫಿಕ್ ಪೊಲೀಸ್ ನಿಂತಿದ್ದನೋ ಇಲ್ವೋ ಅನ್ನೋದು ಡಿಸೈಡ್ ಮಾಡತ್ತಂತೆ. ಅದ್ರ ಜೊತೆಗೆ ನಮ್ಮ ದೇಶದಲ್ಲಿ ರೋಡು ತುಂಬ ಕಡೆ ತುಂಬ ಚೆನ್ನಾಗಿದೆ. ಈ ವಿಚಾರದಲ್ಲಿ ನಾವು ನಂಬರ್ ಒನ್ ಆಗಿರೋದು ಆತಂಕ ಕೊಡೋ ವಿಚಾರನೇ. ಮ್ಯಾನ್ಯುಯಲ್ ಸ್ಕ್ಯಾವೆನಿಂಗ್, ಫೋನ್ ವಿಚಾರದಲ್ಲಿ ಸ್ಮಾರ್ಟ್ ಆದರೂ ಈ ವಿಚಾರದಲ್ಲಿ ಇನ್ನೂ ಹಳೆ ಪದ್ಧತಿನೇ ಫಾಲೋ ಮಾಡ್ತಿರೋದು ತುಂಬ ದುರದೃಷ್ಟ. ತುಂಬ ಜನ ಪ್ರಾಣ ಹೋದರೂ ಇನ್ನೂ ಈ ಪದ್ಧತಿ ಜೀವಂತವಾಗಿದೆ. ಸ್ವಚ್ಛ ಭಾರತ ಅಂತ ಹೇಳ್ತಿರೋ ನಮಗೆ ಸ್ವಚ್ಛತೆ ಕೆಲಸಕ್ಕೂ ಟೆಕ್ನಾಲಜಿ ಯಂತ್ರಗಳನ್ನು ಬಳಸಬೇಕು. ಇವಿಷ್ಟಲ್ಲೇ ನಮ್ಮ ದೇಶ ಇರದೇ ಇರೋ ಕಡೆ ಸರ್ಕಾರ ಗಮನ ವಹಿಸಬೇಕು. ಡಯಾಬಿಟಿಸ್ ಕೇಸ್, ಒಂದು ಕಡೆ ಊಟನ ಆನ್ಲೈನಲ್ಲಿ ಆರ್ಡರ್ ಮಾಡ್ತಾ ಇದ್ದೀವಿ, ಇನ್ನೊಂದು ಕಡೆ ಆಟನ ಫೀಲ್ಡ್ ಬಿಟ್ಟು ಪಬ್ಜಿ ಅಂತ ಮೊಬೈಲಲ್ಲಿ ಆಡ್ತಾ ಇದ್ದೀವಿ. ಹೆಂಗೆ ತಡ್ಕೊಬೇಕು ಬಾಡಿ? ಅದರಿಂದ ಅತಿ ಹೆಚ್ಚು ಡಯಾಬಿಟಿಸ್ ಕೇಸ್ಗಳಲ್ಲೂ ನಾವೇ ನಂಬರ್ ಒನ್. ಈ ಲಿಸ್ಟ್ಗಳನ್ನು ನೋಡಿದ್ರೆ ಖುಷಿ ಪಡೋ ವಿಚಾರನೂ ಇದೆ, ಬೇಜಾರಾಗೋ ವಿಚಾರನೂ ಇದೆ. ನಿಮ್ಮ ಅಭಿಪ್ರಾಯಕ್ಕೆ ನಮ್ಮ ಕಮೆಂಟ್ ಬಾಕ್ಸ್ ಕಾಯ್ತಾ ಇದೆ.